ಜೀವನದಲ್ಲಿ ಎಲ್ಲರ ಮೇಲೂ ನಂಬಿಕೆ ಇಡು. ಆದರೆ ನಿನ್ನ ನೆಮ್ಮದಿಯ ಕೆಡಿಸುವವರನ್ನು ಯಾವತ್ತಿಗೂ ಕೂಡ ನಂಬಬೇಡ. ನಮ್ಮ ಹಿಂದಿನ ಕಾಲದಲ್ಲಿ ಮುಗ್ಧತೆ ಮತ್ತು ಔದಾರ್ಯತೆ ಮತ್ತು ಹೃದಯವಂತಿಕೆ ಇತ್ತು. ಆದರೆ ಈಗಿನ ಕಾಲದಲ್ಲಿ ಲೆಕ್ಕಾಚಾರ, ಬುದ್ಧಿವಂತಿಕೆಯ ಜೊತೆಗೆ ಹೃದಯ ಹೀನತೆ ಬಂದಿದೆ. ಮಾತು ಬಲ್ಲವನ ಹತ್ತಿರ ಮೌನವಾಗಿರು, ಕೆಲಸ ಮಾಡುವರ ಹತ್ತಿರ ಚುರುಕಾಗಿರು, ನನ್ನದೇ ಸರಿ ಎನ್ನುವರ ಹತ್ತಿರ ದಡ್ಡನಾಗಿರು, ನಿಮ್ಮನ್ನು ಇಷ್ಟಪಡುವವರ ಹತ್ತಿರ ಸದಾ ಹಸನ್ಮುಖಿಯಾಗಿರು. ಮನೆ ಕಟ್ಟಲು ಹಣ ಬೇಕು, ಮನಸ್ಸು ಕಟ್ಟಲು ಗುಣ ಬೇಕು. ಹಣದಿಂದ ಕಟ್ಟಿದ ಮನೆಯಲ್ಲಿ ಎಲ್ಲರೂ ಇರುತ್ತಾರೆ, ಆದರೆ ಗುಣದಿಂದ ಕಟ್ಟಿದ ಮನೆಯಲ್ಲಿ ಯೋಗ್ಯರಷ್ಟೇ ಇರುತ್ತಾರೆ. ಕಷ್ಟಗಳು ಎಂಬ ಕತ್ತಲು ಸರಿದು ಬೆಳಕು ಎಂಬ ಸುಖವು ಮುಂದೆ ನಿಮ್ಮ ಜೀವನದಲ್ಲಿ ಬರುತ್ತದೆ. ಆತ್ಮವಿಶ್ವಾಸ ಮತ್ತು ಛಲ ನಿಮ್ಮದಾಗಿರಲಿ. ಇನ್ನೊಬ್ಬರಿಗೆ ಕೆಸರು ಎರಚಲು ಹೋದರೆ ಮೊದಲು ನಿಮ್ಮ ಕೈ ಕೆಸರಾಗುವುದು, ಅದೇ ರೀತಿ ಗಂಧ ಹಚ್ಚಲು ಹೋದರೆ ನಿಮ್ಮ ಕೈ ಗಂಧವಾಗುವುದು. ಆಯ್ಕೆ ನಿಮ್ಮದು. ಕೆನ್ನೆಗೆ ಹೊಡೆದರೆ ಕ್ಷಮೆ ಇದೆ, ಬೆನ್ನಿಗೆ ಹೊಡೆದರೆ ಕ್ಷಮೆ ಇದೆ, ಆದರೆ ಇನ್ನೊಬ್ಬರ ಹೊಟ್ಟೆಗೆ ಹೊಡೆದರೆ ಯಾವ ದೇವರು ಕೂಡ ಕ್ಷಮಿಸಲಾರ. ಯಾವ ತರಹ ಬದುಕಬೇಕು ಎಂದು ತಿಳಿಯದೆ ಭಯ ಪಡಬೇಡ, ಏಕೆಂದರೆ ಗೂಡಿನಿಂದ ಹೊರಗೆ ಹೋಗುವ ಪಕ್ಷಿಗೆ ತಿಳಿಯದು ಕಾಳುಗಳು ಎಲ್ಲಿವೆ ಎಂದು. ಆದರೂ ಅಳುತ್ತಾ ಹೋಗುತ್ತದೆ ಅಲ್ಲವೇ ನಮ್ಮ ಜೀವನವೂ ಕೂಡ. ಅಷ್ಟೇ, ಪ್ರಯತ್ನವೇ ಜೀವನ. ಖಾಲಿ ಪಾತ್ರೆಯನ್ನು ಹಿಡಿದು ಹೊರಟವನು ಭಿಕ್ಷುಕನೆಂದು ಭಾವಿಸಬಾರದು. ಆಹಾರ ಹಂಚಿದವರ ದಾನಿಯೂ ಕೂಡ ಇರಬಹುದು, ಏಕೆಂದರೆ ಕಣ್ಣಿಗೆ ಕಾಣುವುದೆಲ್ಲವೂ ಕೂಡ ಸತ್ಯವಲ್ಲ. ನೀವು ದೊಡ್ಡ ಕೆಲಸಗಳನ್ನು ಮಾಡಲು ಸಾಧ್ಯವಾಗದಿದ್ದರೆ ಪರವಾಗಿಲ್ಲ, ಆದರೆ ನೀವು ಮಾಡುವ ಸಣ್ಣ ಕೆಲಸಗಳನ್ನೇ ಉತ್ತಮ ರೀತಿಯಲ್ಲಿ ಮಾಡಿ. ಹೊರಗಿನ ಸವಾಲುಗಳನ್ನು ಗೆಲ್ಲುವುದಕ್ಕಿಂತ ನಮ್ಮೊಳಗಿನ ನ್ಯೂನತೆಗಳನ್ನು ಗೆಲ್ಲುವುದು ಅತಿ ಕಷ್ಟದ ಸವಾಲು. ಶ್ರೀಕೃಷ್ಣ ಪರಮಾತ್ಮನ ಇನ್ನಷ್ಟು ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಅಂತೇಳಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ. ಕರುನಾಡಿಗೆ.